ಇದು ಎಸ್ಎಸ್ ಡಿಜಿಟಲ್ ಚಾನೆಲ್ ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್ ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ ಸ್ಥಳೀಯ ಸುದ್ದಿಗಳಿಗಾಗಿ ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಕಲಬುರಗಿ समय के स्वागत नानु आर्जे मंजु हिरोळे बसव जयंती उत्सव समिति कलबुर्गी वतियिंद 890ने बसव जयंती उत्सव अंगवागी रविवार सायंकाल कलबुर्गी नगर नेहरूगंज प्रदेश नगरेश्वर शालेयिंद जगद्वृत्तद हत्तिरविरुव जगज्योति श्री बसवेश्वरर पुत्थळेय आवरणदवरेगे भव्य मेरवणिगेयन्न हम्मिकोळ्ळलागित्तु 890ನೇ ಬಸವ ಜಯಂತಿ ಉತ್ಸವ ಸಮಿತಿ ಕಲಬುರಗಿಯ ವತಿಯಿಂದ ರವಿವಾರ ಸಾಯಂಕಾಲ ಕಲಬುರಗಿ ನಗರದ ನೆಹರುಗಂಜ್ ಪ್ರದೇಶದಲ್ಲಿ ಇರುವ ನಗರೇಶ್ವರ ಶಾಲೆಯಿಂದ ಜಗದ್ವೃತ್ತದಲ್ಲಿ ಇರುವ ಜಗಜ್ಯೋತಿ ಶ್ರೀ ಬಸವೇಶ್ವರರ ಪುತ್ಥಳಿಯ ಆವರಣದವರೆಗೆ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಮೆರವಣಿಗೆಯಲ್ಲಿ ಬಸವ ಜಯಂತಿ ಉತ್ಸವ ಸಮಿತಿ 2023ರ ಅಧ್ಯಕ್ಷರಾದ ವೀರಣ್ಣ ಹೊನ್ನಳ್ಳಿ ಕಲಬುರಗಿ ಜಿಲ್ಲಾ ವೀರಶೈವ ಸಮಾಜದ ಅಧ್ಯಕ್ಷರಾದ ಅರುಣಕುಮಾರ್ ಪಾಟೀಲ್ ಕೋಡಲ ಹಂಗರಗ ಶ್ರೀ ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾದ ಬಸವರಾಜ್ ದೇಶಮುಖ್ ಶರಣು ಭೂಸನೂರ್ ಡಾಕ್ಟರ್ ಶ್ರೀಶಲ್ ಘೋಳಿ ಸೇರಿದಂತೆ ಇತರೆ ಅನೇಕರು ಪಾಲ್ಗೊಂಡಿದ್ದರು ಸೇವಾ ಸಮಿತಿ ಟ್ರಸ್ಟ್ ಹಾಗೂ ಯೂತ್ ಗ್ರೂಪ್ ಮತ್ತಂಪುರ ಕಲಬುರಗಿಯ ವತಿಯಿಂದ 890ನೇ ಬಸವ ಜಯಂತಿ ಉತ್ಸವದ ಅಂಗವಾಗಿ ಭವ್ಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಬಸವಣ್ಣ ಸೇವಾ ಸಮಿತಿ ಟ್ರಸ್ಟ್ ಹಾಗೂ ಯೂತ್ ಗ್ರೂಪ್ ಮಕ್ತಂಪುರ ಕಲಬುರಗಿಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 890ನೇ ಬಸವ ಜಯಂತಿ ಉತ್ಸವವನ್ನು ಆಚರಿಸಲಾಯಿತು
ಈ ವರ್ಷ ವಿಶೇಷವಾಗಿ ಮುರುಡೇಶ್ವರದ ತಮಟೆ ಚಳ್ಳಂ ಹಾಗೂ ಅಕ್ಕಲಕೋಟೆಯ ಬ್ಯಾಂಜೋ ಸಂಗೀತ ಹಾಗೂ ಪರಳಿಯ ಡೊಳ್ಳು ಕುಣಿತ ಬಹಳ ಆಕರ್ಷಣೆ ತಂದುಕೊಟ್ಟಿತು. ಬೆಳಿಗ್ಗೆ ಬಡಾವಣೆಯ ಬಸವಣ್ಣ ಸೇವಾ ಸಮಿತಿಯ ಸದಸ್ಯರು ಶರಣಬಸಪ್ಪ ಬಿಲುಗುಂದಿ ಅವಿನಾಶ್ ಗಂಪ ದೇವೇಂದ್ರಪ್ಪ ಹಾಲಪ್ಪರವರು ಬಸವಣ್ಣನಿಗೆ ರುದ್ರಾಭಿಷೇಕ ಮಾಡಿ ಪೂಜೆ ಮಾಡಿದರು. ನಂತರ ಬಡಾವಣೆಯ ತಾಯಂದಿರಾದ ಗಿರಿಜಾ ಶಾಂತಕುಮಾರ್ ಬಿಲುಗುಂದಿ ಅಕ್ಕಾಜಿಯವರ ನೇತೃತ್ವದಲ್ಲಿ ತಾಯಂದಿರು ಅಕ್ಕ ತಂಗಿಯರು ಬೆಳಿಗ್ಗೆ 11 ಗಂಟೆಗೆ ಬಸವಣ್ಣನ ತೊಟ್ಟಿಲು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿಸಿದರು. ನಂತರ 12 ಗಂಟೆಯಿಂದ 5 ಗಂಟೆಯವರೆಗೆ ಪ್ರಸಾದ ವ್ಯವಸ್ಥೆ ಮಾಡಲಾಯಿತು. 5:30 ಗಂಟೆಗೆ ಬಸವಣ್ಣನವರ ಮೂರ್ತಿಯ ಮೆರವಣಿಗೆಯನ್ನು ಟ್ರಸ್ಟಿನ ಅಧ್ಯಕ್ಷರಾದ ಶಾಂತಕುಮಾರ್ ಬಿ ಬಿಲುಗುಂದಿ ಅವರ ನೇತೃತ್ವದಲ್ಲಿ ಗುರುಬಸವ ಬೃಹನ್ಮಠ ಶ್ರೀಗಳಾದ ಶಿವಾನಂದ ಮಹಾಸ್ವಾಮಿಗಳು, ಗದ್ದುಗೆ ಮಠದ ಶ್ರೀಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚಿರಲಿಂಗ ಮಹಾಸ್ವಾಮಿಗಳು, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಭೀಮಾಶಂಕರ್ ಸಿ ಬಿಲುಗುಂದಿ, ಕೆಕೆಆರ್ಡಿಬಿ ಅಧ್ಯಕ್ಷರಾದ ದತ್ತಾತ್ರೇಯ ಸಿ ಪಾಟೀಲ್ ರೇವೂರ್, ಕ್ರೆಡಲ್ನ ಅಧ್ಯಕ್ಷರಾದ ಚಂದು ಪಾಟೀಲ್, ಉಮೇಶ್ ಪಾಟೀಲ್, ವಿಜಯಕುಮಾರ್ ಸೇವಲಾನಿ, ಅಪ್ಪು ಕಣಕಿ, ಗುಂಡು ಗೌಳಿ, ಟ್ರಸ್ಟಿನ ಸದಸ್ಯರುಗಳಾದ ಶಿವಶಂಕರ್ ಹೊಸಗೌಡರು, ಬಾಬುಗೌಡ ಪಾಟೀಲ್, ರೇಣುಕಾನಂದ ಚೌಧರಿ, ಶಿವರಾಜ್ ಖೂಬಾ, ಶರಣಪ್ಪ, ಅಣಿವೀರಪ್ಪ ಕಾಳಗಿ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಉತ್ಸವ ಸಮಿತಿಯ ಗೌರವ ಅಧ್ಯಕ್ಷರಾದ ಚಂದ್ರಕಾಂತ್ ಕಾಳಗಿ, ಅಧ್ಯಕ್ಷರಾದ ಸಚಿನ್ ನಂದ್ಯಾಳ್, ಉಪಾಧ್ಯಕ್ಷರಾದ ಬಸವರಾಜ್ ಖೇಮಶೆಟ್ಟಿ, ಕಾರ್ಯದರ್ಶಿಗಳಾದ ನಿಜಲಿಂಗಯ್ಯ ಅಗ್ಗಿಮಠ, ಖಜಾಂಚಿಗಳಾದ ಗಜು ಗಂಗಸಿರಿ, ಶಿವಂ ಉದನೂರ್, ಶಿವಂ ನಾಸಿ, ವಿಜಯ ನಂದ್ಯಾಳ್, ಗಜು ಗೌಳಿ, ಸತೀಶ್ ಗೌಳಿ, ಅಣಿವೀರಯ್ಯ, ನಾಗೂ ನಂದ್ಯಾಳ್, ಮಾರ್ಗದರ್ಶಕರಾದ ಸಂಗಮೇಶ್ ನಂದ್ಯಾಳ್, ವಿಕಾಸ್ ನಾಗೂರ್, ಶಾಂತು ಭರತನೂರ್, ವೀರುಸ್ವಾಮಿ ಪುಣ್ಯಕೋಟಿ ಹಾಗೂ ಶರಣು ಹುಂಡೇಕರ್, ವೀರೇಶ್ ಹುಂಡೇಕರ್, ಅಂಬರೇಶ್ ನಂದ್ಯಾಳ್, ಮಾನೇಶ್, ಸುದೀಪ್, ಪುನೀತ್, ವೀರೇಶ್ ಕಾಳಗಿ ಸೇರಿದಂತೆ ಸಾವಿರಾರು ಕಾರ್ಯಕರ್ತರು ಹಾಗೂ ಬಡಾವಣೆಯ ಹಿರಿಯರು, ಪಂಚರು, ಸಮಸ್ತ ನಾಗರಿಕ ಬಂಧುಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಇವತ್ತು ಬಸವ ಜಯಂತಿಯ ನಿಮಿತ್ತ ನಮ್ಮ ಮಕ್ತಂಪುರ ಬಡಾವಣೆಯಿಂದ ನಮ್ಮ ಯುವಕ ಮಂಡಳಿಯವರು ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಪ್ರೋಗ್ರಾಮ್ಸ್ ಹಾಕ್ಕೊಂಡಿದ್ದಾರೆ. ಅದರಲ್ಲಿ ಬೆಳಗ್ಗೆ ಏನದಲ್ಲ, ನಮ್ಮಲ್ಲಿ ಅನ್ನದಾಸ ಪ್ರಸಾದ ಇತ್ತು, ಅದು ಎಲ್ರಿಗೂ ಏನದಲ್ಲ ನಾವು ಪ್ರಸಾದ ಕೊಟ್ಟು, ಈಗೇನದಲ್ಲ ನಾವು ಮೆರವಣಿಗೆ ಮೂಲಕ ನಾವು ಬಸವೇಶ್ವರ ಮೂರ್ತಿ ಜಗತ್ ಸರ್ಕಲ್ ತನಕ ನಾವೀಗ ಮೆರವಣಿಗೆಯಿಂದ ಹೋಗ್ತಾ ಇದ್ದೇವೆ. ಈ ಇದರಲ್ಲಿ ನಮ್ಮ ಎಲ್ಲ ಯುವಕರು ಮತ್ತು ಎಲ್ಲ ಹಿರಿಯರು ಮತ್ತು ನಮ್ಮ ಎಲ್ಲ ಅಕ್ಕ ತಂಗಿಯರು ತಾಯಂದಿರು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಅದಕ್ಕೊಂದು ದೊಡ್ಡ ಸಕ್ಸಸ್ ಕೊಟ್ಟಿದ್ದಾರೆ ಅಂತೇಳಿ ಇದಕ್ಕೆ ಹೇಳಿ ನಾನು ಎರಡು ಮಂದಿ ದೈ ಕರ್ನಾಟಕ ಬಸವಣ್ಣ ಸೇವಾ ಸಮಿತಿ ಟ್ರಸ್ಟ್ ಹಾಗೂ ಯೂತ್ ಗ್ರೂಪ್ ವತಿಯಿಂದ ಮಕ್ತಂಪುರ ಬಡಾವಣೆಯ ಅಧ್ಯಕ್ಷರಾದಂಥ ನಮ್ಮ ಶಾಂತಕುಮಾರ್ ಬಿಲುಗುಂದಿ ಸಾಹೇಬರು, ಶಿವಶಂಕರ್ ಹೊಸಗೌಡರು, ರೇಣುಕಾನಂದ ಚೌಧರಿ ಅವರು, ಕುಂಭ ಅವರು, ಒಟ್ಟಾರ ನಮ್ಮ ಮಕ್ತಂಪುರ ಬಡಾವಣೆಯ ಸಮಸ್ತ ಹಿರಿಯ ಬಾಂಧವರ ನೇತೃತ್ವದಲ್ಲಿ ಹಾಗೂ ಯುವಕರ ನೇತೃತ್ವದಲ್ಲಿ ಬಸವ ಜಯಂತಿಯನ್ನು ಭಾಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಬೆಳಿಗ್ಗೆ 10:30 ಗಂಟೆಗೆ ಬಸವಣ್ಣನವರ ತೊಟ್ಟಿಲವನ್ನು ನಮ್ಮ ಮಕ್ತಂಪುರ ಬಡಾವಣೆಯ ತಾಯಂದಿರು ಮತ್ತು ಅಕ್ಕ ತಂಗಿಯರು ಬಸವಣ್ಣನಿಗೆ ತೊಟ್ಟಿಲು ಹಾಕುವ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ. ತದನಂತರ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದ್ದು ಇವಾಗ ತಾನೇ 4:45 ಗಂಟೆಯಿಂದ ಈ ಒಂದು ಬಸವಣ್ಣನವರ ಪುಸ್ತಳೆಯನ್ನು ಮೆರವಣಿಗೆ ಮುಖಾಂತರವಾಗಿ ಈ ಒಂದು ಬಸವಣ್ಣನವರ ಆಚಾರ ವಿಚಾರ ಕೇವಲ ನಾವು ಹೇಳೋದಕ್ಕಷ್ಟೇ ಅಲ್ಲ ಪಾಲನೆ ಮಾಡಬೇಕಂತ ನಮ್ಮ ಹಿರಿಯ ಬಂದವರು ಹೇಳಿದರ ಪ್ರಯುಕ್ತವಾಗಿ ಈ ವರ್ಷ ನಾವು ಯುವಕರು ಡಿಜೆಯನ್ನು ಹಚ್ಚದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮುರುಡೇಶ್ವರದ ಕೆರಳೆ ಮಾದರಿಯ ಒಂದು ಡೋಲು ಹಾಗೂ ಅಕ್ಕಲಕೋಟದ ಒಂದು ಡೋಲು ಮತ್ತು ಪರಳಿಯದ ಡೋಲು ಒಟ್ಟಾರೆ 3 ಸ್ಟೇಟ್ನಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಕಲಬುರಗಿ ಮಹಾನಗರದಲ್ಲಿ ಬಸವಣ್ಣನ ಅನುಯಾಯಿಗಳು ಯಾವುದೇ ರೀತಿಯಿಂದ ಕಿರಿಕಿರಿ ಮಾರಲಾರ್ದಂಗ ಶಾಂತತೆಯನ್ನು ಕಾಪಾಡಿಕೊಂಡು ಬಸವ ಜಯಂತಿ ಆಚರಣೆ ಮಾಡಬೇಕಂತ ವಿನಂತಿ ಮಾಡ್ಕೊಳ್ತೇನೆ. Thank you.
ಶ್ರೀನಿವಾಸ ಸರಡಗಿಯ ಸಮಸ್ತ ಬಸವ ಮಿತ್ರ ಮಂಡಳಿಯ ವತಿಯಿಂದ ವಿಶ್ವಗುರು ಜಗಜ್ಯೋತಿ ಶ್ರೀ ಬಸವಣ್ಣನವರ 890ನೇ ಜಯಂತ್ಯುತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಾತಿಯ ಅಧಿಕಾರ 12ನೇ ಶತಮಾನದ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ 890ನೇ ಜಯಂತ್ಯುತ್ಸವ ಇಂದು ಶ್ರೀನಿವಾಸ ಸರಡಗಿಯಲ್ಲಿ ಯುವ ಬಳಗವೊಂದೆ ಅದ್ದೂರಿಯಾಗಿ ಜರುಗಿತು. ಅದೇ ರೀತಿಯಾಗಿ ಈಗ ಗ್ರಾಮದಲ್ಲೆಲ್ಲ ಬೈಕ್ ರ್ಯಾಲಿ ಕೂಡ ಮಾಡಲಾಗುತ್ತಿದೆ. ಅದೇ ರೀತಿ ಶರಣ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ. ಈ ಬಸವೇಶ್ವರದ ಭಾವಚಿತ್ರದ ಹೂಮಾಲೆ ಹಾಗೂ ಪೂಜೆಯೊಂದಿಗೆ ಈ ಕಾರ್ಯಕ್ರಮ ಅಂದರೆ ಬೈಕ್ ರ್ಯಾಲಿ ಜರುಗಲಿದೆ. ತಾವೆಲ್ಲರೂ ಯುವ ಬಳಗದವರು ಈ ರ್ಯಾಲಿಯಲ್ಲಿ ಭಾಗವಹಿಸಿ ಈ ರ್ಯಾಲಿಯನ್ನು ಅದ್ದೂರಿಯಾಗಿ ಮಾಡಿಕೊಡಬೇಕಾಗಿ ಯುವ ಬಳಗದಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜಗದ್ಗುರು ಬಸವೇಶ್ವರ ಮಹಾರಾಜ ಕೀ ಜೈ. ಶ್ರೀನಿವಾಸ ಸರಡಗಿ ಗ್ರಾಮದಲ್ಲಿ ಸಮಾನತೆಯ ಹರಿಕಾರ 12ನೇ ಶತಮಾನದಲ್ಲಿಯೇ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ 890ನೆಯ ಜಯಂತಿಯನ್ನು ಸಮಸ್ತ ಬಸವ ಮಿತ್ರ ಮಂಡಳಿಯ ವತಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶರಣು ಗೋನಾಯಕ್, ರೇವಯ್ಯ ಸ್ವಾಮಿ, ಅರುಣ್ ಗೋನಾಯಕ್, ಸಿದ್ದು ಬಾಳಿ, ಶರಣಗೌಡ ಬಿರಾದಾರ್, ಶಿವಲಿಂಗಯ್ಯ ಸ್ವಾಮಿ, ಶಿವಶರಣಪ್ಪ ಶ್ರೀಮನಿ, ಮೈಬೂಬ್ ಸೈಯದ್, ಅಮೀರ್ ಚೌಸ್ ಅಲ್ತಾಫ್ ಮಿಯಾ ಸೇರಿದಂತೆ ಇತರೆ ಅನೇಕರು ಪಾಲ್ಗೊಂಡಿದ್ದರು. ಕಲಬುರಗಿ ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರಾದ ದಿವಂಗತ ಶ್ರೀ ಸಿದ್ದರಾಮಪ್ಪ ಒಳಕೇರಿಯವರ 3ನೇ ವರ್ಷದ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮವು ಕಲಬುರಗಿ ನಗರದ ಜಗದ್ವೃತ್ತದ ಹತ್ತಿರ ಜರುಗಿತು. ಕಲಬುರಗಿ ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರಾದ ದಿವಂಗತ ಸಿದ್ದರಾಮಪ್ಪ ಒಳಕೇರಿಯವರ 3ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವು ಕಲಬುರಗಿ ನಗರದ ಜಗದ್ವೃತ್ತದಲ್ಲಿ ಜರುಗಿತು. ಇದೇ ವೇಳೆ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕೆಕೆಆರ್ಡಿಬಿ ಅಧ್ಯಕ್ಷರಾದ ದತ್ತಾತ್ರೇಯ ಸಿ ಪಾಟೀಲ್ ರೇವೂರ್, ಮಾಜಿ ಮಹಾಪೌರರಾದ ಮಲ್ಲಮ್ಮ ಸಿದ್ದರಾಮಪ್ಪ ಒಳಕೇರಿ, ಗಣೇಶ್ ಒಳಕೇರಿ, ಮಾಣಿಕ್ ಒಳಕೇರಿ, ಮಂಜುನಾಥ್ ನಾಲ್ವಾರ್ಕರ್, ಸಚಿನ್ ಫರ್ಹತಾಬಾದ್, ನಾಗಲಿಂಗಯ್ಯ ಮಠಪತಿ, ಶಂಕರ್ ನಾಟಿಕಾರ್, ನಾಗಪ್ಪ ನಾಟಿಕಾರ್, ದೀಪಕ್ ಶಹಾಪೂರ್ಕರ್, ಅರವಿಂದ ನಾಟಿಕಾರ್ ಸೇರಿದಂತೆ ಒಳಕೇರಿ ಕುಟುಂಬದ ಸದಸ್ಯರು, ಅವರ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. ನಮ್ಮೆಲ್ಲರಿಗೂ ಕೂಡ ಹಿರಿಯರಾದಂಥ ಇಡೀ ನಮ್ಮ ಕಲಬುರಗಿಯಲ್ಲಿ ಭಾಳ ಹಿಂದಿನಿಂದನೂ ಕೂಡ ರಾಜಕಾರಣದಲ್ಲಿ ಭಾಳಷ್ಟು ಬೆಳೆದು ಕಲಬುರಗಿಗೆ ಅನೇಕ ಯೋಜನೆಗಳನ್ನು ಕೊಡೋದ್ರ ಮುಖಾಂತರ ಮತ್ತು ಭಾಳ ಒಂದು ದೊಡ್ಡ ಹಿಂದಿನಿಂದನೂ ಕೂಡ ಒಂದು ಪ್ರತಿಷ್ಠಿತ ಕುಟುಂಬ ಆಗಿರುವಂಥ ಒಳಕೇರಿ ಕುಟುಂಬದಲ್ಲಿ ನಮ್ಮ ಸಿದ್ದರಾಮಪ್ಪ ಕಾಕ ಒಳಕೇರಿಯವರು
ಅವರು ಹಿಂದಿನಿಂದಾನೂ ಕೂಡ ಇವತ್ತು ಕಲಬುರ್ಗಿಯ ಜನರ ಬಗ್ಗೆ ಬಹಳ ವಿಶೇಷವಾದಂತ ಕಾಳಜಿಯನ್ನು ಇಟ್ಕೊಂಡು ರಾಜಕೀಯದಲ್ಲಿ ಅವರ ಇಡಿ ಕುಟುಂಬ ಇವತ್ತು ಕಲಬುರ್ಗಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂತದ್ದು ಇಡಿ ತಮ್ಮ ಕುಟುಂಬವನ್ನು ನಮ್ಮ ಕಲಬುರ್ಗಿಯ ನಗರದ ಅಭಿವೃದ್ಧಿಗಾಗಿ ನಮ್ಮ ಕಲಬುರ್ಗಿಯ ನಗರಕ್ಕೆ ಇವತ್ತು ಬಹಳ ಒಂದು ಶಕ್ತಿಯನ್ನು ತುಂಬಿರುವಂತದ್ದು ಅವರ ಒಂದು ಪುಣ್ಯ ಸ್ಮರಣೆಯ ಈ ಒಂದು ಸಮಾರಂಭಕ್ಕೆ ಇವತ್ತು ಇಡಿ ನಾನು ವಳಕೇರಿಯ ಕುಟುಂಬದ ಪರಿವಾರದ ಎಲ್ಲ ನಮ್ಮ ಸಿದ್ದರಾಮಪ್ಪ ಕಾಕ ಅವರ ಕುಟುಂಬಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ. ಕಾಕ ಅವರು ನಮ್ಮ ಮಧ್ಯದಲ್ಲಿ ಇಲ್ಲ, ಆದರೆ ಅವರು ಮಾಡಿರುವಂಥ ಕಾರ್ಯ, ಅವರು ಮಾಡಿರುವಂಥ ಜನಪ್ರೀತಿ ಇವತ್ತು ತಮ್ಮ ಕುಟುಂಬಕ್ಕೆ ಇಡೀ ಜಿಲ್ಲೆಯಲ್ಲಿ ಅಲ್ಲ ಇಡೀ ರಾಜ್ಯದಲ್ಲಿ ತಂದೆ ಆದಂಥ ಒಂದು ಛಾಪನ್ನು ಇವತ್ತಿನ ದಿವಸ ಅವರು ಮೂಡಿಸಿದ್ದಾರೆ ಅವರ ಒಂದು ಏನು ಮಾರ್ಗದ ಮೇಲೆ. ಯಾಕಂದರೆ ಅವರು ಎಲ್ಲ ಸಮಾಜದವರನ್ನು ಇವತ್ತು ಒಗ್ಗಟ್ಟಿನಿಂದ ತೊಗೊಂಡು ಹೋಗುವಂಥದ್ದು, ಹಿಂದೆ ಮಹಾಪೌರರಾಗಿ ಕೆಲಸ ಮಾಡಿರುವಂಥದ್ದು, ಮತ್ತು ಅವ್ರ ಜೊತೆಯಲ್ಲಿ ಕೇವಲ ಅವರು ಮಹಾಪೌರರಾಗಲಿಲ್ಲ, ಇವತ್ತು ಅವರ ಶ್ರೀಮತಿಗಳು ಕೂಡ ಇವತ್ತು ಮಹಾಪೌರರಾಗಿ ಇವತ್ತು ಸೇವೆಯನ್ನು ಮಾಡಿರುವಂಥದ್ದು ನಾವು ನೋಡಿದ್ದೇವೆ. ಅವರ ಚಿರಂಜೀವಿಗಳು ಕೂಡ ನಮ್ಮ ಗಣೇಶ್ ಅಣ್ಣ ಅವರು, ಅವರು ಕೂಡ ಮಹಾನಗರ ಪಾಲಿಕೆ ಸದಸ್ಯರಾಗಿ ಇವತ್ತು ಈ ಭಾಗವನ್ನು ಅಭಿವೃದ್ಧಿ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿರುವಂಥದ್ದು. ಹೀಗಾಗಿ ಕಾಕೋರ್ ನಮ್ಮ ಮಧ್ಯದಲ್ಲಿ ಇಲ್ಲ, ಆದರೂ ಕೂಡ ಅವರೇನು ಜನಪ್ರೀತಿಯನ್ನು ಗಳಿಸಿದ್ದಾರೆ, ಜನರ ಮನಸ್ಸಲ್ಲಿ ಇವತ್ತು ಅವರು ಶಾಶ್ವತವಾಗಿ ಉಳಿದಿದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಭಾಳ ಒಂದು ಮೃದು ಸ್ವಭಾವದವರು, ಯಾರೂ ಕೂಡ ಹೋಗಿ ಮಾತಾಡಿಸಿದ್ರೂ ಕೂಡ, ಸಣ್ಣ ಮಕ್ಕಳು ಮಾತಾಡಿಸಿದ್ರು ಕೂಡ ಅತ್ಯಂತ ಪ್ರೀತಿಯಿಂದ ಅವರಿಗೆ ಗೌರವವನ್ನು ಕೊಟ್ಟು ಮಾತಾಡೋಂಥವ್ರು. ಹೀಗಾಗಿ ಅವರ ಒಂದು ಸ್ಮರಣಾರ್ಥವಾಗಿ ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ ಸೇರಿರುವಂಥದ್ದು. ನಾನು ಇನ್ನೊಮ್ಮೆ ಅವರ ಒಂದು ಈ ಸಮಾರಂಭಕ್ಕೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ನಾನು ನುಡಿನಮನಗಳನ್ನು ಸಲ್ಲಿಸಿ ಇವತ್ತು ಅವರಿಗೆ ಅವರ ಕುಟುಂಬಕ್ಕೆ ಇನ್ನೂ ಆ ಭಗವಂತ ಹೆಚ್ಚು ಶಕ್ತಿಯನ್ನು ಕೊಡಲಿ, ಇನ್ನೂ ಹೆಚ್ಚು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಇನ್ನೂ ಆ ಕುಟುಂಬ ಹೆಚ್ಚು ಬೆಳೆಯೋದ್ರ ಮುಖಾಂತರ ಈ ಭಾಗದ ಜನರ ಸೇವೆಯನ್ನು ಮಾಡಲಿಕ್ಕೆ ಇವತ್ತಿನ ದಿವಸ ಅವರಿಂದ ಆಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಕೆಯನ್ನು ಮಾಡ್ತೇನೆ. ಸಿದ್ದರಾಮ ವಳಕೇರಿಯವರ ಕುಟುಂಬದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಈ ಭಾಗದಲ್ಲಿ ಗಟ್ಟಿಯಾಗಿ ದಲಿತರಲ್ಲಿ ಫಸ್ಟ್ ನಾಯಕಾಗಿ ಹೊರಹೊಮ್ಮಿದಂಥವರು ವಳಕೇರಿಯವರು. ಅವ್ರ ಮೇಯರ್ ಆಗಲಿ ದೊಡ್ಡ ವ್ಯಕ್ತಿ ಆದರೂ ಕೂಡ ಸಮಾಜದ ಜೊತೆ ಯಾವಾಗಲೂ ಹೊಂದಾಣಿಕೆ ಮಾಡಿಕೊಂಡಿದ್ದರು. ನಾವು ಅವರು ಒಂದೇ ಓಣಿನಲ್ಲಿ ಬೆಳೆದಂಥವರು. ಅವರು ಯಾವುದೇ ಏನೇ ಇರಲಿ ಭಾಳ ದಿಟ್ಟತನ ತೋರಿಸ್ತಾ ಇದ್ದರು. ಇಲ್ಲಿ ಬೌದ್ಧ ಮಂದಿರದ ಒಂದು ಇಶ್ಯೂ ಬಂದಾಗ ಭಾಳ ದಿಟ್ಟತನ ಪ್ರದರ್ಶನ ಮಾಡಿದಂಥ ಒಬ್ಬ ನಾಯಕ ಯಾರಾದರೂ ಇದ್ದರೆ ಅದು ಸಿದ್ದರಾಮ್ ವಳಕೇರಿಯವರು. ಸೊ ಅವರಿಗೆ ಭಾಳ ಜನ ಇಲ್ಲಿ ನಾವೆಲ್ಲ ಜಗತ್ತಿನಲ್ಲಿ ಸಿದ್ದರಾಮ್ ಮ್ಯಾನೇಜರ್ ಅಂತಲೇ ಕರಿತಾ ಇದ್ದೀವಿ. ಯಾಕಂತೇಳಿದರೆ ಯಾವುದೇ ಒಂದು ಕೆಲಸ ಮಾಡಲಿ, ಇವತ್ತಿರೋಂಥ ಸ್ಟಾಕೀಸ್ನಲ್ಲಿ ಒಂದು ಹೆಸರುವಾಸಿಯಾಗಿ ಅದು ಇಂಥ ಏರಿಯಾನಲ್ಲಿ ಇದ್ದರೂ ಕೂಡ ಅದಕ್ಕೆ ದಿಟ್ಟತನ ಪ್ರದರ್ಶನ ಮಾಡಿ ಸರಿಯಾಗಿ ಆದಾಯ ಬರುವಂತೆ ಮಾಡಿದಂಥ ವ್ಯಕ್ತಿ ಸಿದ್ದರಾಮ್ ವಳಕೇರಿಯವರು. ಅವರು ಭಾಳ ನಾಯಕರಿಗೆ ಬೆಳೆಸಿದ್ದಾರೆ. ಬರೀ ಅವ್ರ ಕುಟುಂಬದಲ್ಲಿ ಅಷ್ಟೇ ಅಲ್ಲ, ಬರೀ ನಮ್ಮ ಗಣೇಶ್ ಅಣ್ಣ ಅವರ ಶ್ರೀಮತಿ ಅಲ್ಲ, ಅನೇಕ ಜನರಿಗೆ ಹುರಿದುಂಬಿಸಿ ಅನೇಕ ಜನರು ಕಾರ್ಪೊರೇಟರ್ ಆದರು, ಎಮ್ ಎಲ್ ಎಗಳಾದರು, ಎಂ ಪಿಗಳಾದರು, ಅಂಥ ಒಂದು ದಿಟ್ಟತನ ಸಿದ್ದರಾಮ್ ವಳಕೇರಿಯವ್ರ ಹತ್ರ ಇತ್ತು. ಅವರ ಮಾರ್ಗದರ್ಶನ ಇವತ್ತು ದಲಿತರ ಹತ್ರ ಬೇಕು. ಇವತ್ತು ಅಪ್ಪುಗೌಡರ ಅವರ ಒಂದು ಅಭಿಮಾನಿ ನಾನು ನಿಜ ಹೇಳಬೇಕಂತ ಹೇಳಿದರೆ, ಇವತ್ತು ಯಾವುದೋ ಒಂದು ಕಾರ್ಯಕ್ರಮ ಇತ್ತು, ಅದು ಬಿಟ್ಟು ಇಲ್ಲಿಗೆ ಇದು ಭಾಳ ಮುಖ್ಯ ಇದೆ. ಯಾಕಂದರೆ ವಳಕೇರಿಯವರು ನಮಗೆ ಮಾರ್ಗದರ್ಶಕರು, ನಾವು ಕೂಡ ಅದೇ ಓಣಿನಲ್ಲಿ ಬೆಳೆದಂಥವರು. ಅವರ ಒಂದು ಇದಕ್ಕೆ ನಾನು ಹೋಗಬೇಕು, ಅವರ ಒಂದು ಆಶೀರ್ವಾದ, ಅವರೊಂದು ಸಲಹೆ ಸೂಚನೆ ನನ್ನ ಮೇಲೆ ಇರಬೇಕು ಅಂತೇಳಿ ಚುನಾವಣೆ ಸಮಯದಲ್ಲಿ ಕೂಡ ಸಮಯ ಒದಗಿಸಿ ಇಲ್ಲಿಗೆ ಬಂದಿದ್ದಾರೆ. ಅವರ ಮಾರ್ಗದರ್ಶನ ಇರಲಿ. ಇವತ್ತು ಗಣೇಶ್ ವಳಕೇರಿ ಅವರಿಗೆ ಕೂಡ ಸಿದ್ದರಾಮಪ್ಪ ವಳಕೇರಿ ಅವರು ಯಾವ ಥರ ಬೆಳೆದಿದ್ದರು ಅದೇ ಎತ್ತರಕ್ಕೆ ಬೆಳೆಸುವಂಥ ಗುರಿ ನಮ್ಮ ದತ್ತಾತ್ರೇಯ ಪಾಟೀಲ್ ಅಪ್ಪುಗೌಡ್ರ ಹತ್ರ ಇದೆ. ಭಗವಂತ ಅದು ಈಡೇರಿಸುವಂಥ ಒಂದು ಶಕ್ತಿ ನಮ್ಮ ಎಲ್ರಿಗೂ ಕೊಡಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಆನಂದ ಮತಕ್ಷೇತ್ರದಲ್ಲಿ ದಲಿತ ಸಮುದಾಯ ಸುಭಾಷ್ ಗುತ್ತೇದಾರ್ ಅವರಿಗೆ ಬೆಂಬಲ ಸೂಚಿಸುವುದಾಗಿ ಇಂದು ಕಲಬುರಗಿ ನಗರದ ಪತ್ರಿಕಾಭವನದಲ್ಲಿ ಜರುಗಿದ ಸುದ್ದಿಗೋಷ್ಠಿ ಮೂಲಕ ತಿಳಿಸಲಾಯಿತು. ಆಳಂದ ಮತಕ್ಷೇತ್ರದಲ್ಲಿ ದಲಿತ ಸಮುದಾಯ ಸುಭಾಷ್ ಆರ್ ಗುತ್ತೇದಾರರಿಗೆ ಬೆಂಬಲ ಸೂಚಿಸುವ ಕುರಿತು ಇಂದು ಕಲಬುರಗಿ ನಗರದ ಪತ್ರಿಕಾಭವನದಲ್ಲಿ ಜರುಗಿದ ಸುದ್ದಿಗೋಷ್ಠಿ ಮೂಲಕ ತಿಳಿಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಆನಂದರಾವ್ ಗಾಯಕ್ವಾಡ್, ರವಿ ಮದನ್ಕರ್, ಶ್ರೀಶೈಲ್ ನಡಗೇರಿ, ಕಲ್ಯಾಣಿ ಭಾವಿಮನಿ, ಅರ್ಜುನ ಸುಂಟನೂರ್, ಚನ್ನವೀರ ಕಾಳಕಿಂಗೆ, ಸಂತೋಷ್ ಹಾದಿಮನಿ, ಶಿವಪುತ್ರ ನಡಗೇರಿ ಮತ್ತು ಲಕ್ಷ್ಮಣ್ ಬೀಳಗಿ, ಭೋಜರಾಜ್ ಜುಬ್ರೆ, ದತ್ತಾ ಕೋಚಿ, ಶ್ರೀಶೈಲ್ ತಡಕಲ್, ಅಪ್ಪಣ್ಣ ಮಂಜುಳ್ಕರ್, ಕಲ್ಯಾಣಿ ದೊಡಮನಿ ಉಪಸ್ಥಿತರಿದ್ದರು. ಆಳಂದ ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಮಾನ್ಯ ಸುಭಾಷ್ ಆರ್ ಗುತ್ತೇದಾರ್ ಅವರು ತಾಲೂಕಿನಾದ್ಯಂತ ಎಲ್ಲ ಸಮುದಾಯದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿರುತ್ತಾ ಎಲ್ಲ ಸಮುದಾಯದವರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗಲು ಹೋಗ್ತಿದ್ದಾರೆ. ಜೊತೆಗೆ ವಿಶೇಷವಾಗಿ ಈ ದಲಿತ ಸಮುದಾಯಕ್ಕೆ ಮಾನ್ಯ ಶಾಸಕರುಗಳಿಗೆ ಕೊಡುಗೆ
ತುಂಬ ಇರುತ್ತದೆ. ಅದೇನಪ್ಪ ಅಂತಂದ್ರೆ ಸರಿ ಸುಮಾರು 12 ವರ್ಷಗಳ ಪರ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ತಂದು ಒಂದು ಅಳಂದದಲ್ಲಿ ಶೆಡ್ನಲ್ಲಿ ಇಟ್ಟಿದ್ರು. ಆ ಒಂದು ಮೂರ್ತಿಯನ್ನು ಮಾನ್ಯ ಶಾಸಕರು ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಅಳಂದ ತಾಲೂಕಿನ ಆಡಳಿತ ಭವನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಪ್ರತಿಷ್ಠಾಪನೆ ಮಾಡಿ ನಮ್ಮೆಲ್ಲರ ಒಂದು ಬಹುದಿನಗಳ ಕನಸು ನನಸು ಮಾಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ನಾವು ಮಾನ್ಯ ಶಾಸಕರಿಗೆ ಇದೇ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆವು. ಜೊತೆಗೆ ದಲಿತರ ಕಲ್ಯಾಣಕ್ಕಾಗಿ ಸರ್ಕಾರ ಮೀಸಲಿಟ್ಟಿರುವ ವಿವಿಧ ಯೋಜನೆಗಳಲ್ಲಿ ಮಾನ್ಯ ಶಾಸಕರು ಅತಿ ಕಾಳಜಿಯಿಂದ ದಲಿತರಿಗೆ ಬರತಕ್ಕಂಥ ಗಂಗಾ ಕಲ್ಯಾಣ ಯೋಜನೆಗಳಾಗಿರ್ಬೋದು, ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಆಗಿರ್ಬೋದು, ಐರಾವತ್ ಯೋಜನೆ ಆಗಿರ್ಬೋದು, ನೇರ ಸಾಲ ಯೋಜನೆ ಆಗಿರ್ಬೋದು ಮತ್ತು ಪ್ರವಾಸೋದ್ಯಮ ಇಲಾಖೆ ಕಡೆಯಿಂದ ದಲಿತರಿಗೆ ಕೊಡಮಾಡುವ ಟ್ಯಾಕ್ಸಿ ಯೋಜನೆಗಳಾಗಿರ್ಬೋದು, ಇವೆಲ್ಲ ನಮ್ಮ ತಾಲೂಕಿನಲ್ಲಿ ದಲಿತರಿಗೆ ಮಾನ್ಯ ಶಾಸಕರು ಭಾಳ ಕಾಳಜಿ ವಹಿಸಿ ನಮ್ಮೆಲ್ಲರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕಾಗಿ ತಾಲೂಕಿನ ನಮ್ಮೆಲ್ಲ ದಲಿತ ಸಮುದಾಯ ಮಾನ್ಯ ಶಾಸಕರ ಒಂದು ಬೆಂಬಲಕ್ಕೆ ಗಟ್ಟಿಯಾಗಿ ನಿಲ್ಲುತ್ತಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಕುತಂತ್ರ ರಾಜಕಾರಣದಿಂದ ಕಳೆದ ಚುನಾವಣೆಯಲ್ಲಿ ದಲಿತರಿಗೆ ಅನ್ಯಾಯಾಗಿ ಅಲ್ಲಿಂದ ದಲಿತರು ಎಲ್ಲರೂ ಕಾಲ್ಕಿತ್ತಿ ಅವರನ್ನು ವಿರೋಧಿಸಿದ ಕಾರಣಕ್ಕಾಗಿ ಹೋದ ಕಳೆದ ಚುನಾವಣೆಯಲ್ಲಿ ಮಾನ್ಯ ಶಾಸಕರು ಜಯಗಳಿಸಿದರು ಮತ್ತು ಅಳಂದ ತಾಲೂಕಿನಲ್ಲಿ ದಲಿತ ಸಮುದಾಯ ಒಂದೇ ಅಲ್ಲ, ಎಲ್ಲ ಸಮುದಾಯದವರನ್ನು ಒಗ್ಗೂಡಿಸ್ಕೊಂಡು ಹೋಗಿ ತಾಲೂಕಿನ ಒಂದು ಸಮಗ್ರ ಅಭಿವೃದ್ಧಿಗಾಗಿ 1,755 ಕೋಟಿ ರೂಪಾಯಿಗಳು ಈ ತಾಲೂಕಿನ ಅಭಿವೃದ್ಧಿಗಾಗಿ ವಿನಿಯೋಗ ಮಾಡಿದ್ದಾರೆ. ಅದರಲ್ಲಿ ಸರಿಸುಮಾರು 300 ಕೋಟಿ ರೂಪಾಯಿಗಷ್ಟು ಹಣ ದಲಿತರ ಕಾಲನಿಗಳ ಅಭಿವೃದ್ಧಿ, ಸಿಸಿ ರಸ್ತೆ, ಸಮುದಾಯ ಭವನ, ಸಾಂಸ್ಕೃತಿಕ ಭವನ, ಅಂಬೇಡ್ಕರ್ ಭವನಗಳಂತ ನಿರ್ಮಾಣ ಮಾಡಿ ಈ ತಾಲೂಕಿನಲ್ಲಿ ಒಂದು ಅಭಿವೃದ್ಧಿಗೆ ಮಾನ್ಯ ಶಾಸಕರು ನಾಂದಿ ಹಾಡಿದ್ದಾರೆಂದು ಈ ಮೂಲಕ ನಾವು ಹೇಳುತ್ತಾ ನಾವೆಲ್ಲ ದಲಿತ ಸಮುದಾಯದವರು ಅವರನ್ನು ಸಂಪೂರ್ಣವಾಗಿ ಬೆಂಬಲಿಸ್ತೇವೆಂದು ಹೇಳುತ್ತಾ ಮತ್ತು ದಲಿತರ ಒಂದು ಅಭಿವೃದ್ಧಿಯಲ್ಲಿ ಈ ಹಿಂದೆ ನಮ್ಮ ಶಾಸಕರು ಸವಾಲು ಹಾಕಿದರು. ಏನಪ್ಪ ಅಂತಂದ್ರೆ ನೀವು ಯಾರಾದರೂ ಬಹಿರಂಗ ಚರ್ಚೆಗೆ ಬರ್ಲಿಕ್ಕೆ ಸಿದ್ಧಿದ್ರೆ ನಾನು ಕೂಡ ಸಿದ್ಧಿದ್ದೀನಿ ಅಂತ ಹೇಳಿದ್ರು. ಅವರು ಬಹಿರಂಗ ಚರ್ಚೆಗೆ ಬರಲಿಲ್ಲ. ಯಾಕೆ ಬರಲಿಲ್ಲಪ್ಪ ಅಂತಂದ್ರೆ ಅವ್ರ ಅಭಿವೃದ್ಧಿ ಅವ್ರ ಶಾಸಕರ ಅಭಿವೃದ್ಧಿ ನೋಡಿ ಅವರಿಗೆ ಆ ಚರ್ಚೆಗೆ ಬರ್ಲಿಕ್ಕೆ ಆಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಬಿಜೆಪಿದವರು ಇಬ್ಬರು, ಯಡಿಯೂರಪ್ಪನ ಸರ್ಕಾರ ಆಗಿರ್ಬೋದು, ಬೊಮ್ಮಾಯಿ ಸರ್ಕಾರ ಆಗಿರ್ಬೋದು, ಮೀಸಲಾತಿ ಅನ್ನೋದನ್ನು ದಲಿತರ ಒಂದು ಪೂಜೆಯಕ ಒಂದು ನಾಂದಿ ಹಾಡ್ಯಾರು ಒಳ ಮೀಸಲಾತಿ ಮಾಡಿಕೊಟ್ಟಿದ್ದಾರೆ. ಇವೆಲ್ಲ ನಾವು ಸ್ವಾಗತ ಮಾಡಿದ್ದೆವು. ಅದ್ರ ಸಲುವಾಗಿ ನಾವು ಅನ್ನೋದು ಸುಭಾಷ್ ಗುತ್ತಿದವರು ಒಳ್ಳೆ ಮನುಷ್ಯರು, ಅವರಿಗೆ ಕೆಲಸ ಟೋಟಲಿ ಅವ್ರು ಏನು ಕೆಲಸ ಮಾಡಿ ಕೆಲಸನೇ ಮಾತಾಡ್ತಾವೆ. ಅವ್ರು ಏನು ಮಾಡಬೇಕಾಗಿಲ್ಲ, 1,755 ಕೋಟಿ ರೂಪಾಯಿ ತಂದು ಮತ್ತು ಕೆಲಸ ಮಾತಾಡ್ತಂದ್ರೆ ರೀ ಒಬ್ಬ ಮಾಮೂಲಿ ಅವ್ರು 500 ಓಟಿಲ್ಲ ಅವ್ರಿಗೆ ಮಾ ಅವ್ರಿಗೆ 4-5 ಸಲ ಶಾಸಕರಾಗ್ತಾರೆ. ಅವ್ರು ಯಾಕೆ ಆತಾರೆ, ಇವ್ರು ಯಾಕೆ ಆಗಲ್ಲ. ಎಲೆಕ್ಷನ್ ಬಂದಾಗ ನಿಮ್ಗೆ ಜಾತಿ ಮತ ಪಂಥ ಧರ್ಮಗಳು ನೆನಪಡ್ತಾವೆ, ಕಾಲ್ಚೌದಿ ನಿಮ್ಗೆ ನೆನಪಲ್ಲ. ಅದಕ್ಕಾಗಿ ನಾವು ಎಲ್ಲರ ಕಲಿತು ದಲಿತ ಸಮಾಜ ನಾವು ಭೀ ದಲಿತ ಇದ್ದೇವೆ. ನಾವು ಅದಕ್ಕೆ ಆ ಕಾರಣಕ್ಕಾಗಿ ನಾವು ದಲಿತ ಎಲ್ಲರ ಕಲಿತು ಸುಭಾಷ್ ಜನಸಂಕಲ್ಪ ಯಾತ್ರೆದಾಗ ಏನು ಹೇಳ್ತಾರೆ ಸಿ ಎಮ್ ಅವರಿಗೆ, ನಮ್ಮ ಸಾಹೇಬ್ರು ಇಲ್ಲ, ನಮ್ಮ ಎದುರೇ ಮಾತಾಡೋಣ, ನಮ್ಮ ಇಸುಮಂದು ಎದುರೇ ಮಾತಾಡೋರ. ಏನಂತ ಹೇಳ್ಯಾರಂತಂದ್ರೆ ನೋಡ್ರಿ, ಜನಸಂಕಲ್ಪ ಯಾತ್ರೆ ಆಳಂದಕ್ಕೆ ನೀವು ಬರಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರ್ತಿ ಅನಾವರಣ ಮಾಡೋದಿತ್ತು ಅಂತಂದ್ರೆ ನೀವು ಇಲ್ಲಿಗೆ ಬರೀ, ಇಲ್ಲಾಂದ್ರೆ ಇದು ಪ್ರೋಗ್ರಾಮಿಗೆ ಹೋಗಲೇಕ ನನಗೇನು ಬೇಕಾಗಿಲ್ಲ ರೀ ಹೇಳೋರು. ಅಂಥ ಸ್ಟ್ರಾಂಗ್ ಸ್ಟೆಪ್ ತೊಗೊಂಡು ವಿತಿನ್ 5 ಡೇಸ್ನಾಗ ಅದ್ರ ಗ್ರೌಂಡ್ ವರ್ಕ್ ಮಾಡಿ ಎಲ್ಲ ಮಾಡಿ ಮಾಡಿದಾಗ 5 ವರ್ಷ ಇಡೀ ಜಿಲ್ಲಾಡಳಿತ ಡಿ ಸಿ ಅವರು, ಎಸ್ ಪಿ ಅವರು, ಐ ಸಿ ಅವರು ಎಲ್ಲರೂ ಬೇಡ ಅಂದ್ರೂ ಅವ್ರ ಜವಾಬ್ದಾರಿ ತೊಗೊಂಡು ಮಾಡ್ಯಾರ. ಮಾ ಇಂಥ ಇಷ್ಟು ಎಲ್ಲನೂ ನಾನು ಕಣ್ಣಿದ್ರೆ ನಡೆದೋಗ್ಯದ. ಈಗ ಎಚ್ ಸಿ ಮಾದೇವಪ್ಪ ಅವರು ಕ್ಷೇತ್ರದಲ್ಲಿ ಟಿ ನರಸೀಪುರ, ಟಿ ನರಸೀಪುರದಾಗ ಒಂದು ಆಡಳಿತ ಸೌಧ ಎದುರು ಒಂದು ಅಂಬೇಡ್ಕರ್ ಮೂರ್ತಿ ಅದು ಅನಾವರಣ ಮಾಡಿದ್ದಾರೆ. ಒಂದು ಬೆಂಗಳೂರು ವಿಧಾನಸೌಧ, ಒಂದು ಆಳಂದಾಗ, ಇಡೀ ಕರ್ನಾಟಕ ರಾಜ್ಯದಾಗ ಮೂರೇ ಏನು ಸರ್ 4ನೇ ಸ್ಥಾನ. ಈ ಕರ್ನಾಟಕ ರಾಜ್ಯದಾಗ ಎಲ್ಲ ಜಿಲ್ಲಾ ಕೇಂದ್ರಗಳದಾಗ, ಎಲ್ಲ ತಾಲೂಕು ಕೇಂದ್ರಗಳದಾಗ, ಎಲ್ಲ ಹುಬ್ಳಿ ಕೇಂದ್ರದಾಗ ಎಲ್ಲ ಕಡೆ ಅಂಬೇಡ್ಕರ್ ಪ್ರತಿಮೆಗಳವ. ನಮ್ಮ ಆಳಂದ ತಾಲೂಕದಾಗ ಸ್ವತಂತ್ರ ಸಿಕ್ಕಿ ಎಷ್ಟು ವರ್ಷ ಆದರೂ ಇನ್ನೂ ಆಗಿದಿಲ್ಲ, ಅದು ಸುಭಾಷ್ ಗುತ್ತಿದವರ ಕೈ ಮೇಲೆ ಆಗ್ಯದ. ಅದರ ಸಲಕೆಗೆ ನಾವು ಅವರಿಗೆ ಬೆಂಬಲ ವ್ಯಕ್ತಪಡಿಸ್ತೇವೆ. ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ
ಬಂಜಾರ ಕೊರಮ ಕೊರಚ ಹಾಗೂ ಭೂಮಿ ಸಮಾಜಗಳನ್ನ ಎಸ್ಸಿ ಎಸ್ಟಿ ಪಟ್ಟಿಯಿಂದ ತೆಗೆಯುವುದಿಲ್ಲ ಎನ್ನುವ ಭರವಸೆ ನೀಡುವಂತೆ ಮಾಜಿ ಸಚಿವರಾದ ಬಾಬುರಾವ್ ಚೌಹಾಣ್ ಅವರು ಆಗ್ರಹಿಸಿದ್ದಾರೆ. ಮೂರು ವಿಧಾನಸಭಾ ಚುನಾವಣೆ ನಡೀತಾ ಇದೆ, ಪ್ರಚಾರ ಕೂಡ ಅಗ್ದಿ ಭರ್ಜರಿಯಾಗಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಬಂಜಾರ ಸಮಾಜದ ಸಮಸ್ಯೆಗಳನ್ನು ನ್ಯೂನತೆಗಳನ್ನು ಅಭಿಪ್ರಾಯ ವ್ಯಕ್ತಪಡಿಸಲು ಬಂದಿದ್ದೀನಿ. ಈ ಚುನಾವಣೆ ಆದ ನಂತರ ಹೊಸ ಸರ್ಕಾರ ಬರ್ತದೆ. ಈಗ ಹೊಸ ಸರ್ಕಾರ ಬಂದ ನಂತರ ಮತ್ತು ಅಲ್ಲಿ ನಮ್ಮ ಸಮಾಜದ ಸದಾಶಿವ ಆಯೋಗ ಮತ್ತು ಲಂಬಾಣಿ ಭೋವಿ ಕೊರಚ ಕೊರ್ಮ ಇದನ್ನು ತೆಗೆದುಹಾಕಬೇಕು ಇಡಬೇಕನ್ನೋದು ಮತ್ತು ಕೂಡ ಹೊಸ ಸರ್ಕಾರ ಬಂದಾಗ ಪ್ರಸ್ತಾವ ಬರ್ಬೋದು. ನನ್ನ ರಿಕ್ವೆಸ್ಟ್ ಇಷ್ಟೇ ಇದೆ, ಹೋದ ಸಲ ಹುಬ್ಬಳ್ಳಿನಲ್ಲಿ ಹೋದ ತಿಂಗಳೇನು ಹುಬ್ಬಳ್ಳಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರು ಒಂದು ಸ್ಪಷ್ಟನೆಯನ್ನು ಹೇಳಿದ್ದಾರೆ, ಅಭಿಪ್ರಾಯ ಹೇಳಿದ್ದಾರೆ. ಬಂಜಾರ ಸಮಾಜ, ಭೋವಿ ಸಮಾಜ, ಕೊರ್ಚ ಸಮಾಜ, ಕೊರ್ಮ ಸಮಾಜನ್ನು ನಾವು ಯಾವ ಕಾರಣಕ್ಕೂ ಎಸ್ ಸಿ ಎಸ್ ಟಿ ಪಟ್ಟಿಯಿಂದ ತೆಗೆಯುವುದಿಲ್ಲ ಅಂತ ಕೂಡ ಹೇಳ್ತಾರೆ. ಸದಾಶಿವ ಆಯೋಗನ ಇಂಪ್ಲಿಮೆಂಟ್ ಮಾಡಿದೆವು, ಆದರೆ ಎಸ್ ಸಿ ಎಸ್ ಟಿ ಪಟ್ಟಿಯಿಂದ ನಾವು ತೆಗೆಯುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ನನ್ನ ಅಖಿಲ ಭಾರತ ಬಂಜಾರ ಸೇವಾ ಸಂಘದ ಪರವಾಗಿ ಆ ಸಮಾಜದ ಪರವಾಗಿ ನಾನು ಕಾಂಗ್ರೆಸ್ ಪಕ್ಷದ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಪ್ರಿಯಾಂಕಾ ಸಾಹೇಬರಲ್ಲಿನೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಮೂರು ಜನ ನಮ್ಮ ಈ ಬಂಜಾರ ಸಮಾಜವನ್ನು ನಮ್ಮ ಸರ್ಕಾರ ಬರ್ತದೆ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಬಂಜಾರ ಸಮಾಜವನ್ನು ಎಸ್ ಸಿ ಎಸ್ ಟಿ ಪಟ್ಟಿಯಿಂದ ನಾವು ತೆಗೆಯುವುದಿಲ್ಲ ಅಂತ ಸ್ಪಷ್ಟವಾದ ಹೇಳಿಕೆಯನ್ನು ತಾವು ಕೊಡಬೇಕು, ಈಗ ಇಮ್ಮಿಡಿಯೇಟ್ ಕೊಡಬೇಕು. ಅದ್ರ ಜೊತೆಯಲ್ಲಿ ಏನು ಹೇಳಬೇಕು, ನಮ್ಮ ಸರ್ಕಾರ ಬಂದ ನಂತರ ಸದಾಶಿವ ಆಯೋಗ ಕೂಡ ವರದಿಯನ್ನು ನಾವು ಹಿಂದಕ್ಕೆ ಪಡೆಯುತ್ತೇವೆ ಮಾತನ್ನು ಇದನ್ನು ಕೂಡ ಏನಪ್ಪ ಅಂದರೆ ತಾವು ಹೇಳಬೇಕು. ಎರಡು ವಿಷಯನ ಸ್ಪಷ್ಟವಾಗಿ ತಾವು ಚುನಾವಣೆ ಪ್ರಚಾರದಲ್ಲಿ ಹೇಳಬೇಕು, ನಮ್ಮ ಸಮಾಜದಲ್ಲಿ ಹೇಳಬೇಕು. ಹೇಳಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಸಮಾಜ, ಬಂಜಾರ ಸಮಾಜ ಕನ್ಫ್ಯೂಷನಲ್ಲಿ ಇದ್ದಾರೆ. ಒಂದು ಏನಪ್ಪ ಇದು ಹಿಂಗಾಯಿತು, ಮತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮತ್ತು ಅವ್ರು ಏನು ಮಾಡಿದ್ರು ಅಂತ ಭಾವನೆಯಲ್ಲಿದೆ. ಅದಕ್ಕೆ ನಾನು ಹೇಳೋದೇನೆಂದರೆ, ನೀವು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾವು ತೆಗೆಯೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿ. ಎಸ್ ಸಿ ಪಟ್ಟಿ ಯಾತ್ರ ಬೊಮ್ಮಾಯಿ ಸಾಹೇಬರು ಹೇಳಿದ್ದಾರೆ ಎಸ್ ಸಿ ಎಸ್ ಟಿ ಪಟ್ಟಿಯಿಂದ ನಾವು ತೆಗೆಯಂಗಿಲ್ಲ ಅಂತ. ನೀವು ಕಾಂಗ್ರೆಸ್ ಹಿರಿಯರ ಅಂತ ನಿಮಗೆ ನೀವು ಲಂಬಾಣಿ ಕೊರ್ಚ ಕೊರ್ವ ಭೋವಿಯನ್ನು ನಾವು ತೆಗೆಯೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿ. ಅಂದರೆ ನಮಗೇನಪ್ಪ ಅಂದರೆ ಈ ಚುನಾವಣೆಯಲ್ಲಿ ಭರ್ಜರಿ ನಮಗೆ ಪ್ಲಸ್ ಪಾಯಿಂಟು ಆಗ್ತದೆ, ಒಳ್ಳೇದಾಗ್ತದೆ. ನಮ್ಮ ಜನ ನಮ್ಮ ಸಮಾಜದಲ್ಲಿ ಆತಂಕದ ವಾತಾವರಣ ಇದೆ, ಇದು ಕಡಿಮೆ ಆಗ್ತದೆ. ಇದನ್ನು ಕಳಕಳಿಯಾದ ಮನವಿ ನಮ್ಮದೇ ಜಿಲ್ಲೆಯಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇದನ್ನು ಹೇಳಬೇಕು, ಪ್ರಿಯಾಂಕಾ ಸಾಹೇಬರು ಹೇಳಬೇಕು, ಡಿ ಕೆ ಶಿವಕುಮಾರ್ ಹೇಳಬೇಕು. ಆವಾಗ ಇದು ಪ್ಲಸ್ ಪಾಯಿಂಟ್ ಆಗ್ತದೆ ಚುನಾವಣೆಯಲ್ಲಿ. ನಾನು ಕಳಕಳಿಯ ಮನವಿ ನೋಡಿ, ನನ್ನ ಡ್ಯೂಟಿ ಅದು. ಈ ಸಮಾಜದಲ್ಲಿ ಹುಟ್ಟಿದ್ದೀನಿ, ನಾನು ಬೆಳೆದಿದ್ದೀನಿ, ನಾನು ಎಮ್ ಎಲ್ ಎ ಆಗಿದ್ದೀನಿ, ಮಿನಿಸ್ಟರ್ ಆಗಿದ್ದೀನಿ. ಇದು ಸಮಾಜ ಕಾಪಾಡ್ತಕ್ಕಂಥ ನನ್ನ ಕರ್ತವ್ಯ ಇದು. ಅದರಿಂದ ನಾನು ಈ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ. ತಕ್ಷಣ ಈ ಚುನಾವಣೆಯಲ್ಲಿ ತಾವು ಹೇಳಬೇಕು, ಹೇಳದೇ ಇದ್ದರೆ ಮತ್ತೆ ಅನುಮಾನ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಏನಪ್ಪ ಇವರು ಏನು ಹೇಳಲಾಗ್ಯಾರ, ಅವರಂತೂ ಅರ್ಧ ತೊಂದರೆ ಕೊಟ್ಬಿಟ್ರು ನಮಗೆ. ಮತ್ತು ಇವ್ರು ನೀವು ಬಂದಾಗ ನೀವು ತೊಂದರೆ ಪಟ್ಟುಬಿಟ್ಟೆ, ನಿಮ್ಗೆ ಗ್ಯಾರಂಟಿ ಕೊಡ್ತೀವಿ ನಾವು, ನಿಮ್ಮ ಪಟ್ಟಿ ಇರ್ತೀವಿ ಹೇಳಬೇಕು. ಇದನ್ನು ಆಗ್ತಾಯಿಲ್ಲ ಅದು ಹೇಳಬೇಕಂತ ಮನವಿ ಮಾಡ್ಕೊಳ್ಳಿ. ನಾನು ಬಂದಿದ್ದೀನಿ ಈ ಸಾಹೇಬರಲ್ಲಿ, ನಾವು ಕಳಕಳಿಯಾದ ಮನವಿ ಅಂದರೆ ತಾವು ಎನಿ ಕಾರಣ ಯಾತ್ರ ಬೊಮ್ಮಾಯಿ ಸಾಹೇಬರು ಹೇಳಿದ್ದಾರೆ, ನೀವು ಕಾಂಗ್ರೆಸ್ದವರು, ನಾವು ನಿಮ್ಗೆ ತೆಗೆಯಂಗಿಲ್ಲ ಎಸ್ ಸಿ ಪಟ್ಟಿಯಿಂದ, ಕರೆಕ್ಟಾಗಿ ಹೇಳಬೇಕಂತ ವಿನಂತಿ ಮಾಡ್ಕೊಂಡು ನಾನು ಬಂದಿದ್ದೀನಿ. ಭಾರತ್ ಕಮ್ಯುನಿಸ್ಟ್ ಪಕ್ಷ 215 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬೆಂಬಲ ಸೂಚಿಸುವುದಾಗಿ ಇಂದು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಿದೆ. ಕರ್ನಾಟಕ ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ಒಟ್ಟು 7 ಕ್ಷೇತ್ರಗಳಲ್ಲಿ ಸಿಪಿಐ ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಹಾಗೂ ಮೇಲುಕೋಟೆ ಕ್ಷೇತ್ರದಲ್ಲಿ ಸರ್ವೋದಯ ಕರ್ನಾಟಕ ಪಕ್ಷದ ಅಭ್ಯರ್ಥಿಗಳಿಗೆ ಮತ್ತು ಬಾಗೇಪಲ್ಲಿಯಿಂದ ಸ್ಪರ್ಧಿಸುತ್ತಿರುವ ಸಿಪಿಐಎಂ ಪಕ್ಷದ ಅಭ್ಯರ್ಥಿಗೆ ಭಾರತ ಕಮ್ಯುನಿಸ್ಟ್ ಪಕ್ಷ ಬೆಂಬಲ ಸೂಚಿಸುತ್ತದೆ. ಉಳಿದ 215 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಸಿಪಿಐ ಬೆಂಬಲ ನೀಡುತ್ತದೆ ಎಂದು ಸಿಪಿಐ ರಾಜ್ಯ ಚುನಾವಣಾ ಉಸ್ತುವಾರಿ ಡಾಕ್ಟರ್ ಕೆಎಸ್ ಜನಾರ್ದನ್ ಅವರು ಇಂದು ಕಲಬುರಗಿ ನಗರದ ಪತ್ರಿಕಾಭವನದಲ್ಲಿ ಜರುಗಿದ ಸುದ್ದಿಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಸಿಪಿಐ ರಾಜ್ಯ ಕಾರ್ಯದರ್ಶಿ ಮಂಡಳಿಯ ಸದಸ್ಯರಾದ ಡಾಕ್ಟರ್ ಸಿದ್ದನಗೌಡ ಪಾಟೀಲ್, ಆಳಂದ ಮತಕ್ಷೇತ್ರದ ಸಿಪಿಐ ಅಭ್ಯರ್ಥಿ ಕಾಮ್ರೇಡ್ ಮೌಲಾ ಮುಲ್ಲಾ, ಸಿಪಿಐ ಚುನಾವಣಾ ಸಮಿತಿಯ ಕಲಬುರಗಿ ಅಧ್ಯಕ್ಷರಾದ ಕಾಮ್ರೇಡ್ ಭೀಮಾಶಂಕರ್ ಮಾಡಿಯಾಳ್, ಸಿಪಿಐ ಚುನಾವಣಾ ಸಮಿತಿ ಕಲಬುರಗಿಯ ಕಾರ್ಯದರ್ಶಿ ಕಾಮ್ರೇಡ್ ಪ್ರಭುದೇವ್ ಯಳಸಂಗಿ, ಸಿಪಿಐ ಚುನಾವಣಾ ಸಮಿತಿ ಕಲಬುರಗಿಯ ಖಜಾಂಚಿಗಳಾದ ಕಾಮ್ರೇಡ್ ಎಸ್ಎಚ್ ಪತ್ಕಿ ಉಪಸ್ಥಿತರಿದ್ದರು. ಸಂದರ್ಭದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಮಂಡಳಿಯ ಪರವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕಲಬುರಗಿ ಜಿಲ್ಲಾ ಮಂಡಳಿ ಹಮ್ಮಿಕೊಂಡಿದೆ. ಈ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಮತ್ತು ಸ್ವಾಗತವನ್ನು ಕೋರ್ತಾ, ಈ ಚುನಾವಣೆ ರಾಜ್ಯದ ಚುನಾವಣಾ ಇತಿಹಾಸದಲ್ಲಿ
ಭಾಳ ಮಹತ್ವದ ಚುನಾವಣೆ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂತಂದರೆ ಕರ್ನಾಟಕ ರಾಜ್ಯದ ಈ ಚುನಾವಣೆ ಮುಂದಿನ ವರ್ಷ ಬರ್ತಾ ಇರತಕ್ಕಂಥ ಲೋಕಸಭಾ ಚುನಾವಣೆ ಇವು ಎರಡೂ ಸಹಿತ ಭಾಳ ಮಹತ್ವದ ಚುನಾವಣೆಗಳು ಮತ್ತು ಮುಂದಿನ ವರ್ಷ ಬರ್ತಾ ಇರತಕ್ಕಂಥ 2024 ಬರ್ತಾ ಇರತಕ್ಕಂಥ ಲೋಕಸಭಾ ಚುನಾವಣೆಗೆ ಒಂಥರ ಮೆಟ್ಟಿಲಾಗಿ ಇವತ್ತಿನ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಸೊ ಆ ಕಾರಣಕ್ಕಾಗಿ ಎಲ್ಲ ಪಕ್ಷಗಳು ಅದರಲ್ಲೂ BJP ಮತ್ತು ಕಾಂಗ್ರೆಸ್ JDSನಂಥ ಪಕ್ಷಗಳು ಈ ಚುನಾವಣೆಯನ್ನು ತಮ್ಮ ಮೆಟ್ಟಿಲನ್ನಾಗಿ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ, ರಾಜಕೀಯ ಅಸ್ತಿತ್ವಕ್ಕಾಗಿ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಆದರೆ ಭಾರತ ಕಮ್ಯುನಿಸ್ಟ್ ಪಕ್ಷ ಈ ಚುನಾವಣೆಯನ್ನು ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ರಾಜ್ಯದ ಸೌಹಾರ್ದತೆ, ಸ್ವಾವಲಂಬನೆ ಮತ್ತು ಸಾರ್ವಭೌಮತ್ವವನ್ನು ಗಮನಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಚುನಾವಣೆಯನ್ನು ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷ ಪರಿಗಣಿಸ್ತಾ ಇದೆ. ಈಗಾಗಲೇ ನಮ್ಮ ಪತ್ರಿಕಾ ನೋಟ್ನಲ್ಲಿ ಹೇಳಿರುವ ಹಾಗೆ ಹಲವಾರು ಕ್ಷೇತ್ರಗಳಲ್ಲಿ, ಸುಮಾರು 7 ಕ್ಷೇತ್ರಗಳಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಅದರಲ್ಲಿ ಕಲಬುರಗಿಯಲ್ಲಿ ಜೇವರ್ಗಿ ಮತ್ತು ಆಳಂದ ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇದ್ದೇವೆ. ಹಾಗೆಯೇ ಕರ್ನಾಟಕದ ನಮ್ಮ 7 ಕ್ಷೇತ್ರಗಳನ್ನು ಹೊರತುಪಡಿಸಿ ಪಾಂಡವಪುರ ಅಂದರೆ ಮೇಲುಕೋಟೆ ಕ್ಷೇತ್ರದಲ್ಲಿ ಸರ್ವೋದಯ ಪಕ್ಷ ರೈತ ಚಳವಳಿಯ ದರ್ಶನ್ ಅವರಿಗೆ ಬೆಂಬಲಿಸೋದು ಮತ್ತು ಬಾಗೇಪಲ್ಲಿಯಲ್ಲಿ CPM ಅಲ್ಲಿರ್ತಕ್ಕಂಥ CPM ಅಭ್ಯರ್ಥಿಗೆ ಬೆಂಬಲಿಸೋದನ್ನು ಬಿಟ್ಟರೆ ಇನ್ನು ಉಳಿದ 215 ಕ್ಷೇತ್ರಗಳಲ್ಲಿ ಈ ರಾಜ್ಯದಲ್ಲಿ BJPಯನ್ನು ಅಧಿಕಾರಕ್ಕೆ ಬರುವುದನ್ನು ತಡೆಯೋ ಸಲುವಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಕ್ಕಂಥ ಒಂದು ತೀರ್ಮಾನವನ್ನು ನಮ್ಮ ಪಕ್ಷದ ರಾಜ್ಯ ಮಂಡಳಿ ತೆಗೆದುಕೊಂಡಿದೆ. ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ನಿಮ್ಮ ನೆಚ್ಚಿನ ಸುದ್ದಿ ಸಮಯವನ್ನು ಡೆನ್ ಸೆಟ್ ಆಫ್ ಬಾಕ್ಸ್ನ ಚಾನಲ್ ಸಂಖ್ಯೆ 746 ಪ್ರತಿದಿನ ರಾತ್ರಿ 9 ಮರುಪ್ರಸಾರ ರಾತ್ರಿ 10 ಮತ್ತು ಮರುದಿನ ಬೆಳಿಗ್ಗೆ 8 ಮತ್ತು 9 ವೀಕ್ಷಿಸಬಹುದು. ಇದು SS ಡಿಜಿಟಲ್ ಚಾನಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ.